ಎಷ್ಟು ಕಷ್ಟ ಗೊತ್ತಾ ಈ ತರ ಪಬ್ಲಿಕ್ ಪ್ಲೇಸಸ್ ಅಲ್ಲೆಲ್ಲ ಶೂಟ್ ಮಾಡೋದು. ಸಿಕ್ಕಾಪಟ್ಟೆ ಜನ ಇದಾರೆ, ಸಿಕ್ಕಾಪಟ್ಟೆ ವೆಹಿಕಲ್ಸ್ ಓಡಾಡ್ತಾ ಇದೆ. ಏನ್ ತಿನ್ನೋದು ಅಂತ ಗೊತ್ತಾಗ್ತಿಲ್ಲ, ಎಲ್ಲಿಂದ ಶುರು ಮಾಡ್ಲಿ ಅಂತಾನು ಗೊತ್ತಾಗ್ತಾ ಇಲ್ಲ. ಸೊ ಏನೇನಿದೆ ಅಂತ ನೋಡ್ಕೊಂಡ್ ಬರೋಣ. ಏನ್ ತಿನ್ಲಿ ನಾನು, ನನ್ನ ಇಲ್ಲಿ ಕರ್ಕೊಂಡ್ಬಿಟ್ಟು ತಿನ್ನಕ್ ಆಗದೆ ಇರುತ್ತಾ ನನ್ಗೆ. 99 ವೆರೈಟೀಸ್ ದೋಸಾ, ಕೂದಲು ಅಂದ್ರೆ ಯಾರಿಗೆ ಇಷ್ಟ ಇರೋದಿಲ್ಲ ಹೇಳಿ? ಎಸ್ಪೆಷಲಿ ಹೆಣ್ಮಕ್ಳಿಗೆ ಕೂದಲು ಅಂದ್ರೆ ಜೀವ. ಹಾಗೆ ನನಗೂ ನನ್ ಕೂದಲು ಅಂದ್ರೆ ತುಂಬಾ ಇಷ್ಟ. ಆದ್ರೆ ಏನಾಗುತ್ತೆ, ಈ ವಿಂಟರ್ ಸೀಸನ್ ಅಲ್ಲಿ ಕೂದಲು ತುಂಬಾ ಫ್ರಿಜಿ ಆಗೋದು, ಡ್ರೈ ಆಗೋದು, ಡ್ಯಾಮೇಜ್ ಆಗೋದು ಇದೆಲ್ಲ ಆಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಇದರಿಂದ ಸ್ಟ್ಯಾಟಿಕ್ ಎನರ್ಜಿ ಕೂಡ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಪರ ಅನ್ನೋದು ಫ್ರಿಜಿ ಆಗಿರೋದ್ರಿಂದ ಒಂಥರ ಪರ ಅಂತಿರುತ್ತೆ. ಅಷ್ಟು ಫ್ರೆಂಡ್ಲಿ ಇರೋದಿಲ್ಲ ಹೇರ್. ಅದಕ್ಕೆ ನನ್ನ ಹತ್ರ ಇವತ್ತೊಂದು ಸೊಲ್ಯೂಷನ್ ಇದೆ. ಏನಂದ್ರೆ, ನಾನು ನಿಮ್ಗೆ ಇವತ್ತು BBlunt ಅವರ ಇಂಟೆನ್ಸ್ ಮಾಯಿಶ್ಚರ್ ಶಾಂಪೂ ಅಂಡ್ ಕಂಡೀಷನರ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಜೋಜೋಬಾ ಅಂಡ್ ವೈಟಮಿನ್ ಇ ಇದೆ. ಇದು ಕೂದಲನ್ನ ನರಿಷ್ ಮಾಡುತ್ತೆ, ಅಷ್ಟೇ ಅಲ್ಲದೆ ಫ್ರಿಜಿನೆಸ್ ನ ಕಡಿಮೆ ಮಾಡುತ್ತೆ. ಸೊ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸೊ ಫಸ್ಟ್, ಈ ರೀತಿ ಹೇರ್ನ ಒದ್ದೆ ಮಾಡ್ಕೊಳ್ಳಿ. ಸ್ಕ್ಯಾಲ್ಪ್ ಇಂದ ರೂಟ್ ವರ್ಗೂ ಒದ್ದೆ ಮಾಡ್ಕೋಬೇಕು. ಒದ್ದೆ ಮಾಡಿಕೊಂಡು ಅಡಿಕ್ವೇಟ್ ಅಮೌಂಟ್ ಶ್ಯಾಂಪು ತಗೋಬೇಕು. ಶ್ಯಾಂಪು ತಗೊಂಡ ಮೇಲೆ ಚೆನ್ನಾಗಿ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ನೊರೆ ಬರುವವರೆಗೂ ತಿಕ್ಕೊಳ್ಳಿ. ತಿಕ್ಕದ ಮೇಲೆ ಸ್ಕ್ಯಾಲ್ಪ್ ಮತ್ತೆ ಹೇರು ಕ್ಲೀನ್ ಆಗಿದೆ ಅನ್ನೋ ಫೀಲ್ ಬಂದಿದ ತಕ್ಷಣ ನೀರ್ ಹಾಕೊಂಡು ರಿನ್ಸ್ ಮಾಡ್ಕೊಳ್ಳಿ, ವಾಶ್ ಮಾಡ್ಕೊಳ್ಳಿ. ಈ ಶ್ಯಾಂಪು ಯೂಸ್ ಮಾಡೋದ್ರಿಂದ ನಿಮ್ ಹೇರ್ಗೆ ಒಳ್ಳೆ ಸ್ಟ್ರೆಂತ್ ಸಿಗುತ್ತೆ, ಅದ್ರ ಜೊತೆಗೆ ಹೈಡ್ರೇಟ್ ಕೂಡ ಮಾಡುತ್ತೆ, ಸ್ಕ್ಯಾಲ್ಪ್ ಕ್ಲೀನ್ ಆಗುತ್ತೆ, ಯಾವುದೇ ತರ ಫ್ಲೇಕಿನೆಸ್ ಇರೋದಿಲ್ಲ ಸ್ಕ್ಯಾಲ್ಪ್ ಅಲ್ಲಿ. ಇದಾದ್ಮೇಲೆ ನೀವು ಅಡಿಕ್ವೇಟ್ ಅಮೌಂಟ್ ಆಫ್ ಕಂಡೀಷ್ನರ್ ಶ್ಯಾಂಪು ತಗೊಂಡಷ್ಟು ತಗೋಬೇಡಿ, ಕಂಡೀಷ್ನರ್ ಸ್ವಲ್ಪ ಕಡಿಮೆ ತಗೊಂಡ್ರೇ ಒಳ್ಳೇದು. ಕಂಡೀಷ್ನರ್ ತಗೊಂಡು ಅದನ್ನ ಚೆನ್ನಾಗಿ ಕೂದ್ಲಿಗೆ ಮತ್ತೆ ಎಂಡ್ಸ್ ವರ್ಗೂ ಹಚ್ಕೊಳ್ಳಿ, ರೂಟ್ಸ್ ಹಚ್ಕೊಳಕ್ ಹೋಗ್ಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಸೊ ನೀಟಾಗಿ ಕಂಪ್ಲೀಟ್ ಈಕ್ವಲ್ ಆಗಿ ಅಪ್ಲೈ ಮಾಡಿ, ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಅಥವಾ 3 to 5 ಮಿನಿಟ್ಸ್ ಬಿಡಿ. ಹೇರ್ ಸಾಫ್ಟ್ ಆಗುತ್ತೆ. ಅದಾದಮೇಲೆ ನೀವು ಇದನ್ನು ಕಂಪ್ಲೀಟಾಗಿ ವಾಶ್ ಮಾಡಬೇಕು, ರಿನ್ಸ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಕೂದಲು ಫ್ರಿಜ್ ಫ್ರೀ ಆಗುತ್ತೆ, ಯಾವುದೇ ಥರ ಫ್ರಿಜಿನೆಸ್ ಇರೋದಿಲ್ಲ, ಸಾಫ್ಟ್ ಆಗುತ್ತೆ, ಹಾಗೆ ಒಳ್ಳೆ ನರಿಷ್ಮೆಂಟ್ ಕೂಡ ಕೂದಲಿಗೆ ಸಿಗುತ್ತೆ. ಹೇರ್ ಎಕ್ಸ್ಪರ್ಟ್ಸ್ ಇದನ್ನು ಡಿಸೈನ್ ಮಾಡಿದ್ದಾರೆ. ಹಾಗೆ ಸಲೂನ್ಗೆ ಹೋದರೆ ಯಾವ ಥರ ಫೀಲ್ ಕೊಡುತ್ತೋ ಅದೇ ಥರ ಫೀಲು ನಿಮಗೆ ಓನ್ಲಿ 399 ರುಪೀಸಲ್ಲಿ ಸಿಗುತ್ತೆ. ಈ ಶ್ಯಾಂಪು ಮತ್ತು ಕಂಡೀಷ್ನರ್ನ ನೀವು ಯೂಸ್ ಮಾಡೋದ್ರಿಂದ ಯಾವುದೇ ಥರ ಸ್ಟ್ಯಾಟಿಕ್ ಎಫೆಕ್ಟ್ ಇರೋದಿಲ್ಲ. ಈ ಥರ ನೋಡಿ, ಈ ಥರ ಆಗೋದಿಲ್ಲ. ಇದು SLS ಮತ್ತು ಪ್ಯಾರಬನ್ ಫ್ರೀ ಕೂಡ ಆಗಿದೆ. BBlunt ಅವ್ರದ್ದು ಪ್ರೀಮಿಯಂ ಹೇರ್ ಕೇರ್ ಮತ್ತು ಸ್ಟೈಲಿಂಗ್ ಬ್ರ್ಯಾಂಡ್ ಆಗಿದೆ. ಸೊ BBlunt ಪ್ರಾಡಕ್ಟ್ಸ್ನ ನೀವು ನೈಕಾದಲ್ಲಿ, ಫ್ಲಿಪ್ಕಾರ್ಟಲ್ಲಿ ಅಥವಾ ಅಮೆಝಾನಲ್ಲಿ ಪರ್ಚೇಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಅವರ ಓನ್ ವೆಬ್ಸೈಟ್ ಅಂದರೆ BBlunt ವೆಬ್ಸೈಟಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಅದ್ರ ಜೊತೆಗೆ Amrutha 2023 ಅನ್ನೋ ಕೂಪನ್ ಕೋಡ್ನ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಇನ್ಸ್ಟೆಂಟ್ ಫ್ಲಾಟ್ 20% ಡಿಸ್ಕೌಂಟ್ ಕೂಡ ಸಿಗುತ್ತೆ. BBlunt ಅವರು ಸಂಭವ್ ಫೌಂಡೇಶನ್ ಮೂಲಕ 10,000 ಹೆಂಗಸರನ್ನ ಎಂಪವರ್ ಮಾಡ್ತಾ ಇದ್ದಾರೆ. ನೀವು ಮಾಡೋ ಪ್ರತಿ ಪರ್ಚೇಸ್ ಆರ್ಡರ್ ಕೂಡ ಒಂದು ಹೆಂಗಸಿಗೆ BBlunt ಶೈನ್ ಅಕಾಡೆಮಿ ಮೂಲಕ ಒಂದು ಹೆಂಗಸಿಗೆ ಲಿಂಕ್ ಆಗಿ ಅವರನ್ನ ಎಂಪವರ್ ಮಾಡುತ್ತೆ. ಹಾಯ್, ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. ನಾನಿವತ್ತು ಒಂದು ಫುಡ್ ಸ್ಟ್ರೀಟ್ ಬಂದಿದ್ದೀನಿ. ಯಾವ ಫುಡ್ ಸ್ಟ್ರೀಟ್ ಅಂತ ಯೋಚನೆ ಮಾಡ್ತಿದ್ದೀರಾ? ನೋ, ಇಟ್ಸ್ ನಾಟ್ VV Puram ಫುಡ್ ಸ್ಟ್ರೀಟ್, ವಿಜಯನಗರ್ ಫುಡ್ ಸ್ಟ್ರೀಟ್ ಬಂದಿದ್ದೀನಿ. ಈ ಫುಡ್ ಸ್ಟ್ರೀಟ್ ಇರೋದೇ ನನಗೆ ಆಕ್ಚುಲಿ ಗೊತ್ತಿರಲಿಲ್ಲ. ಸುಮಾರು ಜನ ಹೇಳ್ತಿದ್ರು, ಬಟ್ ಇಷ್ಟು ದೊಡ್ಡದಿರುತ್ತೆ, ಇಷ್ಟು ವೆರೈಟೀಸ್ ಆಫ್ ವೆರೈಟಿ ತಿನ್ನೋದಕ್ಕೆ ಸಿಗುತ್ತೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. VV Puram ಹೋಗಿದ್ದೆ, ಬಟ್ ಇಲ್ಲಿ ಏನೇನ್ ಸಿಗುತ್ತೆ ಅಂತ ನೋಡ್ಕೊಂಡು ಬರೋಣ. ಏನೇನ್ ತಿಂತೀನಿ ನಾನು ಇವತ್ತು ಅಂತ ನಂಗೆ ಗೊತ್ತಿಲ್ಲ. ಬಜ್ಜಿ ಬಜ್ಜಿ ಹಾಕ್ತಾ ಇದಾರೆ. ಬೋಂಡಾ ಬಜ್ಜಿ. ಸಂಡೇ ಆಗಿರೋದ್ರಿಂದ ಇಷ್ಟು ಕ್ರೌಡ್ ಇದೆಯಾ ಅಥವಾ ಜನರಲಿ ಇಷ್ಟು ಕ್ರೌಡ್ ಇರುತ್ತಾ ನಂಗೆ ಗೊತ್ತಿಲ್ಲ. ಬಟ್ ನಾನಂತೂ ಸಂಡೇ ಬಂದಿದ್ದೀನಿ. ಏನ್ ತಿನ್ನೋದು ಅಂತ ಗೊತ್ತಾಗ್ತಿಲ್ಲ, ಎಲ್ಲಿಂದ ಶುರು ಮಾಡ್ಲಿ ಅಂತಾನು ಗೊತ್ತಾಗ್ತಾ ಇಲ್ಲ. ಏನ್ ತಿನ್ಲಿ, ಪಾನಿಪುರಿ ಬೇಡ, ನಂಗೆ ಗಂಟ್ಲು ಕೆಟ್ಟೋಗುತ್ತೆ ಅನ್ನೋ ಭಯ ಇದೆ. ಎಷ್ಟು ಕಷ್ಟ ಗೊತ್ತಾ ಈ ತರ ಪಬ್ಲಿಕ್ ಪ್ಲೇಸಸ್ ಅಲ್ಲೆಲ್ಲ ಶೂಟ್ ಮಾಡೋದು. ಪಾವ್ ಬಾಜಿ, ಜಿಲೇಬಿ ಎಲ್ಲ ಬಿಸಿ ಬಿಸಿಯಾಗಿ ಮಾಡ್ತಾ ಇದಾರೆ. ಫಸ್ಟ್ ಏನೇನಿದೆ ಅಂತ ನೋಡ್ಕೊಂಡು ಬರ್ತೀನಿ, ಆಮೇಲೆ ಏನ್ ತಿನ್ನೋದು ಅಂತ ಯೋಚನೆ ಮಾಡ್ತೀನಿ. ಏನಿದು, ನನ್ ನಿಜವಾಗ್ಲೂ ಇಷ್ಟು ದೊಡ್ಡ ಫುಡ್ ಸ್ಟ್ರೀಟ್ ಇದೆ. ನಮ್ ಡೈರೆಕ್ಟರ್ ಇಲ್ಲಿ ಮಾಡೋಣ ಅಂತ ಹೇಳಿದಾಗ ಅಯ್ಯೋ ಏನಿರುತ್ತೆ ಅಲ್ಲಿ ಅಂತ ಅನ್ಕೋತಾ ಇದ್ದೆ ನಾನು. ಇಷ್ಟು ದೊಡ್ಡ ಫುಡ್ ಸ್ಟ್ರೀಟ್ ಇದೆ ಅನ್ನೋದೇ ಗೊತ್ತಿಲ್ಲ. ಬಾಯಲ್ಲಿ ನೀರ್ ಬರ್ತಾ ಇದೆ ನಂಗೆ. ಇಡ್ಲಿ ಇದೆ, ವಡೆ ಇದೆ, ಇನ್ನೇನು ಇದೆ, ಬಜ್ಜಿ ಬೋಂಡಾ ಎಲ್ಲ ಇದೆ. ಇಲ್ಲಿ ನೋಡಿ, ಆಲೂ ಪರೋಟ, ನಾರ್ತ್ ಇಂಡಿಯನ್ ಡಿಶಸ್, ಕಚ್ಚಿ ದಾಬೇಲಿ ಕಚೋರಿ ಇದೆ, ಕಚ್ಚಿ ದಾಬೇಲಿ ಇದೆ, ಆಲೂ ಪರೋಟ ಇದೆ. ಏನ್ ತಿನ್ಲಿ ನಾನು, ನನ್ನ ಇಲ್ಲಿ ಕರ್ಕೊಂಡ್ಬಿಟ್ಟು ತಿನ್ನಕ್ ಆಗದೆ ಇರುತ್ತಾ ನನ್ಗೆ.
99 ವೆರೈಟೀಸ್ ದೋಸಾಸ್ ದೋಸೆಗಳಿದೆಯಂತೆ. ಅಯ್ಯೋ, ಮನೇಲಿ ಮಾಡೋ ಒಂದ್ ದೋಸೆನೇ ನನ್ಗೆ ಯೋಚನೆ ಮಾಡ್ತಿರ್ತೀನಿ ನಾನು. 99 ದೋಸಾಸ್ ಇದೆ. ಇದನ್ನ ಚೂಸ್ ಮಾಡೋದಕ್ಕೆ ನಾನು ನನ್ನ ಡೈರೆಕ್ಟರ್ ಹೆಲ್ಪ್ ತಗೋತೀನಿ, ಯಾಕಂದ್ರೆ ಅವರು ರೆಗ್ಯುಲರ್ ಆಗಿ ಇಲ್ಲಿ ಬಂದು ತಿಂತಾ ಇರ್ತಾರೆ. ಮನೇಲಿ ಅಡುಗೆ ಮಾಡೋ ಅಭ್ಯಾಸನೇ ಇಲ್ಲ ಅಂತೆ ಅವ್ರಿಗೆ. ಯಾವಾಗ್ಲೂ ಸ್ಟ್ರೀಟ್ ಫುಡ್ ಅಂದ್ರೆ ಇಲ್ಲಿ ವಿಜಯನಗರಲ್ಲಿ ಬಂದು ತಿಂತಾ ಇರ್ತಾರಂತೆ. ನೋಡೋಣ. ಓಕೆ, ಚೀಸ್ ಪನ್ನೀರ್ ಹೇಳೋಣ, ಪನ್ನೀರ್ ಚೀಸ್ ದೋಸೆ ಹೇಳೋಣ. ಸಿಕ್ಕಾಪಟ್ಟೆ ಜನ ಇದಾರೆ, ಅವ್ರು ಮಾಡ್ಕೊಡೋಕೆ ಎಷ್ಟೊತ್ತಾಗುತ್ತೋ ಏನ್ ಕಥೆನೂ ಗೊತ್ತಿಲ್ಲ. ಪನ್ನೀರ್ ಚೀಸ್ ದೋಸೆ ಒಂದು ನೋಡೋಣ, ಟೇಸ್ಟ್ ಮಾಡೋಣ. ಐ ಆಮ್ ಲಾಸ್, ನಾನು ಯೋಚನೆ ಮಾಡ್ತಾ ಇದ್ದೀನಿ. ರಘು ಬಂದಿದ್ರೆ ತನ್ನಕ್ಕೆ ತಿನ್ಬೋದಿತ್ತು, ನಾನು ಒಂದೊಂದು ಪೀಸ್ ತಿಂದು ಅವ್ನು ಮಿಕ್ಕಿದೆಲ್ಲ ಕೊಡ್ಬೋದಿತ್ತು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಂಗೆ ಬಯ್ಯೋದು ಅವನಲ್ಲಿ. ವಂಡ್ರಿಂಗ್ ಇವರು ಆರ್ಡರ್ನ ಹೆಂಗೆ ನೆನ್ಪಿಟ್ಕೋತಾರೆ ಅಂತ. ಇಲ್ಲಿ ಚೀಟಿ ಕಿಟಿ ಏನು ಕೊಡ್ತಾ ಇಲ್ಲ ಅವರು. ಐ ಟಿ ಕಂಪ್ನಿಲಿ ಕಣ್ಣು ಮುಚ್ಕೊಂಡು ಹೆಂಗೆ ಟೈಪ್ ಮಾಡ್ತಿರ್ತಾರೆ ಕೀಬೋರ್ಡ್ ಮುಂದೆ, ಹಂಗೆ ಇವರು. ಸೂಪರ್. ನಾನು ಕೈ ತೊಳ್ಕೊಂಡು ಬರ್ತೀನಿ. ಹೌದಾ? ಅಯ್ಯೋ, ಅರ್ಧ ಗಂಟೆ ಬೇಕಂತೆ ಒಂದು ದೋಸೆ ಕೊಡಕ್ಕೆ. ಅಲ್ಲಿ ಯಾಕಂದ್ರೆ ಅಷ್ಟು ರಶ್ ಇರುತ್ತೆ. ಏನ್ ಮಾಡಿ ಇವಾಗ ನಮ್ ದೋಸೆ ಹಾಕ್ತಾರಂತ. ಪಟ್ಟೆ ಬಿಸಿ ಇದೆ, ಬಟ್ ನಾನು ತಡೆಯಕ್ ಆಗ್ತಾ ಇಲ್ಲ, ತಿನ್ಬೇಕು ಅಂತ ಆಸೆ ಆಗ್ತಿದೆ. ಒಂದ್ ನಿಮಿಷ, ಡೈರೆಕ್ಟರ್ ನೋಡ್ತಾ ಇದ್ದೀನಿ, ಅವರೇ ಹೇಳಿದ್ರು ಹಿಂಗ್ ಹೋಗೋಣ ಅಂತ. ಅಬ್ಸಲ್ಯೂಟ್ಲಿ ಡಿಲಿಷಿಯಸ್, ಸಕ್ಕತ್ತಾಗಿದೆ. ಬಿಸಿ, ಓ ನೋ. ಯಾವಾಗ್ಲೂ ನಾವ್ ಏನಾದ್ರು ತಿಂತೀವಿ ಅಂತಂದಾಗ ತೀರಾ ಬಿಸಿ ತಿನ್ಬಾರ್ದತ್ತೆ, ಯಾಕಂದ್ರೆ ಅದ್ರ ಟೇಸ್ಟೇ ಗೊತ್ತಾಗಲ್ಲ. ನೆಕ್ಸ್ಟ್ ಏನ್ ತಿನ್ನೋದು ಅಂತ ಪ್ಲಾನ್ ಮಾಡ್ತೀನಿ. ಸದ್ಯಕ್ಕೆ ನಾನು ಇದನ್ನ ಡೈರೆಕ್ಟರ್ ಮತ್ತೆ ಡಿ ಒ ಪಿ ಜೊತೆ ಶೇರ್ ಮಾಡ್ಬೇಕಾಗತ್ತೆ. ಬನ್ನಿ, ಏನು ಹೇಳಕ್ ಆಗ್ತಾ ಇಲ್ಲ ನಂಗೆ, ಅಷ್ಟು ಚೆನ್ನಾಗಿದೆ. ಸೊ ನಾನೀಗ ಇಡ್ಲಿ ಟ್ರೈ ಮಾಡ್ತೀನಿ, ಹೆಂಗಿದೆ ನೋಡೋಣ. ದೋಸೆ ಅಂತೂ ಸಖತ್ತಾಗಿತ್ತು. ಒಂದು ಇಡ್ಲಿ ಇಲ್ಲ, ಎರಡು ಕೊಡಿ. ಓ, ತಟ್ಟೆ ಇಡ್ಲಿ ನಾ ಒಂದೇ ಕೊಡಿ. ಸಿಕ್ಕಾಬಟ್ಟೆ ಬಿಸಿ ಇದೆ, ಹೊಗೆ ಕಾಣಿಸ್ತಾ ಇದೆ ಅಲ್ಲ. ಚಟ್ನಿ ಸಖತ್ತಾಗಿದೆ, ಇಡ್ಲಿನೂ ತುಂಬ ಸಾಫ್ಟ್ ಆಗಿದೆ. ಈ ಚಟ್ನಿ ತುಂಬ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ರೆಡ್ ಚಟ್ನಿಗಿಂತ ಗ್ರೀನ್ ಚಟ್ನಿ ಇಷ್ಟ ಆಯಿತು, ಕಾಯಿ ಚಟ್ನಿ. ಬಿಸಿ, ಸೊ ಫೈನಲಿ ಬಿಸಿ ಬಿಸಿ ಇಡ್ಲಿಯಿಂದ ಒಂದು ದೊಡ್ಡ ಪೀಸ್ ಮುರ್ಕೊಂಡಿದ್ದೀನಿ. ಸೊ ಹೆಂಗೆ ಅಂದರೆ, ಚಟ್ನಿ ಎಷ್ಟು ಅದ್ಕೊಂಡು ತಿಂತಿರೋ ಅಷ್ಟು ಮಜವಾಗಿರುತ್ತೆ. ಮೋಸ್ಟ್ಲಿ ಇದನ್ನು ನಾನು ಒಬ್ಬಳೇ ತಿಂದು ಮುಗಿಸ್ತೀನಿ ಅನ್ಸುತ್ತೆ. ಈಗ ಇಡ್ಲಿ ತಿಂದೆ, ದೋಸೆ ತಿಂದೆ, ನೆಕ್ಸ್ಟ್ ಏನು ತಿನ್ನೋಣ ಅಂತ ಯೋಚನೆ ಮಾಡ್ತಾ ಇದ್ದಾಗ ಚಾಟ್ ತಿನ್ನೋಣ ಅಂತ ಆಸೆ ಆಯಿತು. ಸೊ ಅಲ್ಲಿ ಹೋಗಿ ಏನು ಸಿಗುತ್ತೆ ನೋಡೋಣ. ಇಲ್ಲಿ ಗೋಬಿ ಮಂಚೂರಿನು ಸಿಗುತ್ತೆ, ಆದ್ರೆ ನನಗೆ ತಿನ್ನಕ್ಕೆ ಭಯ. ರಘುದು ಫೇವ್ರೆಟ್, ನಾನು ಅಷ್ಟಕ್ಕಷ್ಟೇ ನನಗೆ ಗೋಬಿ ಮಂಚೂರಿ. ಇಲ್ಲಿ ಚಾಟ್ಸ್ ಕೂಡ ಇದೆ, ಇಲ್ಲೇನು ಸಿಗುತ್ತೆ ಅಂತ ನೋಡ. ಇಲ್ಲೇನು ಸಿಗುತ್ತೆ, ಯಾವ ಥರ ಚಾಟ್ ಸಿಗುತ್ತೆ? ನೀವು ಇಲ್ಲಿ ಬಂದಿದ್ದೀರಾ ಫಸ್ಟ್ ಮುಂಚೆ? ಸರ್ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಎಷ್ಟು ಅಭ್ಯಾಸ ಆಗಿರ್ಬೋದು ಇವ್ರಿಗೆ ಇಲ್ಲಿ ಬಂದು. ಸೊ ದೈಪುರಿ ಹೇಳಿದ್ದೀನಿ ನೋಡೋಣ ಹೆಂಗಿರುತ್ತೆ. ಸೊ ದೈಪುರಿ ಬಂದಿದೆ, ಅರ್ಥಾಯ್ತಲ್ಲ, ಅರ್ಥ ಆಗಿರುತ್ತೆ ಅವ್ರಿಗೆ. ಸ್ವೀಟು, ಖಾರ, ಸ್ವಲ್ಪ ಹುಳಿ, ಮೊಸರು ಫ್ಲೇವರು ಎಲ್ಲ ಇದೆ. ಸೊ ಇಟ್ಸ್ ಓಕೆ, ಕ್ರೌಡ್ ಜಾಸ್ತಿ ಇರೋದ್ರಿಂದ ಹಂಗೆ ಕಾಣಿ. ಊರಿನವರೆಲ್ಲ ಬತ್ರಲ್ಲಿದೆ, ನಂಗೆ ಗೊತ್ತಿಲ್ಲ. ಹುಟ್ಟದಾಗಿಂದ ಇಲ್ಲೇ ಬರ್ತೀನಿ, ಇಲ್ಲೇ ಇದ್ದೀನಿ. ಅಂಡ್ ವಿಜಯನಗರ್ ಅಂತೂ ತುಂಬಾ ಓಡಾಡುವಂತ ಏರಿಯಾ ಕಾಣಿ, ನಂಗೆ ಗೊತ್ತಿಲ್ಲ. ಸೊ ನನ್ಗೆ ಇಷ್ಟೇ ತಿನ್ನಕ್ ಆಗೋದು. ಏನಾದ್ರೂ ಬಿಸಿ ಬಿಸಿಯಾಗಿ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಅಲ್ಲಿ ಬಾದಾಮ್ ಮಿಲ್ಕ್ ಸಿಗುತ್ತಂತೆ, ಅದನ್ನ ಹೋಗಿ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ಬನ್ನಿ. ಹಾಟ್ ಬಾದಾಮ್ ಮಿಲ್ಕ್ ಅಂತ ಹಾಕಿದ್ದಾರೆ, ಆದ್ರೆ ಬೋರ್ಡ್ ಅಲ್ಲಿ ಕೋಲ್ಡ್ ಬಾದಾಮ್ ಮಿಲ್ಕ್ ಅಂತ ಇದೆ. ಏನ್ ಸಿಗುತ್ತೆ ಗೊತ್ತಿಲ್ಲ ನೋಡೋಣ. ಸದ್ಯಕ್ಕೆ ಕೋಲ್ಡ್ ಕುಡಿಯೋದು ಬೇಡ ಅಂತ ನನ್ಗೆ ಅನ್ಸ್ತಾ ಇದೆ. ಬಾದಾಮ್ ಮಿಲ್ಕ್ ಆಕ್ಚುಲಿ ನಾನ್ ವೆಜ್ ಲವರ್ಸ್ಗೆ ಇಲ್ಲಿ ಏನೇನೋ ಇದೆ, ಎಗ್ ರೈಸು, ಕಬಾಬು, ಫಿಶ್ ಫ್ರೈ ಅದೆಲ್ಲ ಇದೆ. ಸೊ ಅದನ್ನು ನೀವು ಬಂದು ಎಕ್ಸ್ಪ್ಲೋರ್ ಮಾಡ್ಬೋದು, ಟ್ರೈ ಮಾಡ್ಬೋದು. ಬಾದಾಮ್ ಮಿಲ್ಕ್ ಖಾಲಿ ಆಗಿಬಿಟ್ಟಿದೆ ಅಂತೆ, ಮಾಡ್ತಾ ಇದ್ದೀವಿ ನೋಡೋಣ. ಪಾಪ ಕ್ಯಾಮ್ರಾಮ್ಯಾನ್ ಅವರು ಸಪ್ಪೆ ಮುಖ ಮಾಡ್ಕೊಂಡಿದ್ದಾರೆ, ಅಯ್ಯೋ ಬಾದಾಮ್ ಮಿಲ್ಕೆ ಕೊಡ್ಸಿಲ್ವಲ್ಲ ಇವರು
ಗೊತ್ತಾ? ಏನ್ ಗೊತ್ತಾ, ನನ್ಗೆ ಕಂಪನಿ ಡೈರೆಕ್ಟರ್ ಮತ್ತೆ ಕ್ಯಾಮ್ರಾಮ್ಯಾನು, ಸೊ ನಾನು ಬೇರೆ ಯಾರ ಹತ್ರ ಮಾತಾಡಕ್ಕಾಗಲ್ಲ. ನೀವು ನಾನು ಮಾತಾಡಿದ್ರೆ ನಿಮ್ಗೆ ಆಮೇಲೆ ಕೇಳಿಸುತ್ತೆ, ಆದ್ರೆ ಇವಾಗ ಸ್ಪಾಟ್ ಅಲ್ಲಿ ಕೇಳಿಸೋದು ಅವ್ರಿಬ್ರಿಗೆ ಅಲ್ವಾ, ಅವ್ರ ಜೊತೆ ಮಾತಾಡ್ಕೊಂಡು ಶೂಟ್ ಮಾಡೋದು. ಇಷ್ಟು ಜನ ನೋಡ್ತಾ ಇದಾರೆ ಗೊತ್ತಾ, ನೋಡ್ತಾ ಇದಾರೆ, ಥರ ಆಗ್ತಾ ಇದೆ ನನಗೆ. ಹೇಳ್ತಾ ಇದಾರಪ್ಪ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಬಾಬಿತಕ್ ಓಯ್ ಆಯಾಲಗಿ, ಈ ಪಾರ್ಕ್ ಮಾಡಕ್ಕೆ ಜಾಗ ಇದೆ, ಟೂ ವೀಲರಲ್ಲೇ ಬನ್ನಿ, ಅದೇ ಬೆಸ್ಟು. ಟೂ ವೀಲರಲ್ಲಿ ಬಂದು ತಿನ್ಕೊಂಡು ಹೋಗ್ಬೋದು. ಇಟ್ಸ್ ಆಸ್ ಗುಡ್ ಆಸ್ ಬಿಬಿಪುರಂ ಗೊತ್ತಾ? ಅಲ್ಲಿ ಸ್ವಲ್ಪ ವೆರೈಟೀಸ್ ಜಾಸ್ತಿ ಇದೆ, ಪರವಾಗಿಲ್ಲ. ನನ್ನ ಪ್ರಕಾರ ಇನ್ನೊಂದೆರಡು ವರ್ಷ ಹೋದರೆ ಅಥವಾ ಒಂದು ವರ್ಷ ಹೋದರೆ ಅಷ್ಟೇ ವೆರೈಟೀಸ್ ಇಲ್ಲೂ ಬರುತ್ತೆ. ಒಳಗೆ ಹೋಗಿದ್ದಾರಂತೆ ಪಾಪ ಅವರಲ್ಲ ಅನ್ಸುತ್ತೆ. ಸಾರಿ, ದಟ್ಸ್ ವೆರಿ ಎಂಬ್ಯಾರಸಿಂಗ್. ನನಗೆ ಬಾದಾಮ್ ಮಿಲ್ಕ್, ಆ್ಯಕ್ಚುಲಿ ಬಾದಾಮ್ ಹಾಲು ಕೋಲ್ಡ್ ಕುಡಿಯೋಕೆ ಇಷ್ಟ. ಗೊತ್ತಾಯ್ತಲ್ಲ ಯಾಕೆ ಕುಡಿತಾ ಇಲ್ಲ ಇವತ್ತು ಅಂತ ನಮ್ಮ ಅಮ್ಮ ಕೇಳ್ತಾರೆ. ನಾನೇ ಮಾಡ್ಕೊಡ್ತಿದ್ನಲ್ಲೇ ಬಾದಾಮ್ ಮಿಲ್ಕ್, ಆದರೂ ಆ ಥಿಕ್ನೆಸ್ ಬರಲ್ಲ ಮನೇಲಿ ಮಾಡಿದಾಗ, ಏನು ಒಂಥರ ಥಿಕ್ ಆಗಿರುತ್ತೆ. ಅಯ್ಯೋ, ಇದು ಹಾಟ್ ಅಂದ್ರೆ ಹಾಟೇ ಇದೆ. ಥಿಕ್ ಆಗಿದೆ ಅಮ್ಮ, ನೀನ್ ಮಾಡಿದಂಗೆ ಇಲ್ಲ ಇದು, ಅದಕ್ಕೆ ತಗೊಂಡೆ. ನೀನು ಚೆನ್ನಾಗಿ ಮಾಡ್ತೀನಿ. ಸೊ ನೋಡಿದ್ರಲ್ಲ, ಇವತ್ತು ವಿಜಯನಗರ್ ಫುಡ್ ಸ್ಟ್ರೀಟ್ ಅನ್ನ ನಾನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯ್ತು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಇಲ್ಲಿ ಬಂದು ತಿನ್ನಿ, ತಿಂದು ಆಮೇಲೆ ಲೈಕು ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಥ್ಯಾಂಕ್ ಯು ಆಲ್. ಇವತ್ತು ಹಾಟ್ ಮಾಡೋಕ್ಕಾಗಲ್ಲ. ಬಾಯ್.